ನಲ್ಲಯ ಮೃದುವಾದ ಬಿಗಿಯ ಕೂಗೆ ಹಿತವಾಗಿ ಸೋಕಿದಾಗ ಕಣ್ಣೀರುಳು ಕೂಡಿದಾಗ ರೋಮಾಂಚನ ನಲ್ಲಯ ಮೃದುವಾದ ಬಿಗಿಯ ನಲ್ಲಯ ಮೃದುವಾದ ಬಿಗಿಯ ಹಿತವಾಗಿ ಸೋಕಿದಾಗ ಕಣ್ಣೀರುಳು ಕೂಡಿದಾಗ ಹಿತವಾಗಿ ಸೋಕಿದಾಗ ಕಣ್ಣೀರುಳು ಕೂಡಿದಾಗ ರೋಮಾಂಚನ ಬಾಳೆಲ್ಲ ನವಚೇತನ ಬಾಳೆಲ್ಲ ನವಚೇತನ ಬಾಳೆಲ್ಲ ನವಚೇತನ ಬಾಳೆಲ್ಲ ನವಚೇತನ ಈ ತುಂಬು ಕಣ್ಣಿನಲ್ಲಿ ನನ್ನ ಬಿಂಬ ನೋಡುವ ಆಸೆ ಈ ತುಂಬು ಕಣ್ಣಿನಲ್ಲಿ ನನ್ನ ಬಿಂಬ ನೋಡುವ ಆಸೆ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ಸಂಜೆಯ ಹಿತವಾದ ಬಂಗಾಳಿಗೆ ನಲ್ಲಯ ಮೃದುವಾದ ನದಿಯ ಕಡಲ ಕೂಡುವಾಸಿ ಕಡಲ ಮೋಡ ತೀರುವಾಸಿ ನದಿಯ ಕಡಲ ಕೂಡುವಾಸಿ ಕಡಲ ಮೋಡ ತೀರುವಾಸಿ ಮೋಡಗಿರಿಯ ತುಂಬುವಾಸಿ ತುಂಬಿ ಮನವ ಹೀರುವಾಸಿ ಮೋಡಗಿರಿಯ ತುಂಬುವಾಸಿ ತುಂಬಿ ಮನವ ಹೀರುವಾಸಿ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ಬಾಬಾರೇ ಓ ಪ್ರಿಯತಮೇ ಗೆಳೆಯನೆಂದು ಮಮತೆಯಿಂದ ನನ್ನ ತಂಗಿ ಹತ್ತಿರ ಮಾತನಾಡಲು ಅವಕಾಶ ಕೊಟ್ಟರೆ ನನ್ನ ತಂಗಿಯ ಮೇಲೆ ಕೈ ಹಾಕಿದೆಯಾ ಸುವರ್ಣ? ಇದೇ ನಮ್ಮ ನೀನು ಕಲಿತದ್ದು.
ಅಣ್ಣ ಅದು ನಾನಿವ್ರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ ಅಣ್ಣ. ಹೌದು ಜಗನ್ನಾಥ್, ನಾನು ಇವಳನ್ನು ಮನಸಾದರೆ ಪ್ರೀತಿಸುತ್ತೇನೆ. ನಿನ್ನ ಒಪ್ಪಿಗೆ ಆದರೆ ಮದುವೆ ಆಗಲು ಸಿದ್ಧ. ಹೌದಣ್ಣ, ದಯವಿಟ್ಟು ಈ ಮದುವೆಗೆ ಒಪ್ಕೊಳ್ಳೋಣ, ಒಪ್ಪಿಗೆ ಕೊಡು. ಓಹೋ, ಅಲ್ಲಿಯವರೆಗೂ ಬಂದಿದೆ ನಿಮ್ಮ ಪ್ರೇಮದ ನಾಟಕ. ನೋಡು ಸುವರ್ಣ, ಇವರು ಶ್ರೀಮಂತರು, ಮೇಲಾಗಿ ಊರ ದೊರೆಯಂತಿರುವ ಪೊಲೀಸ್ ಪಾಟೀಲ್ ರಾಮಜ್ಜನವರ ಮಗ. ಇಂಥವರ ಸ್ನೇಹ ಬೆಳೆಸುವುದು ಕಾಗೆ ಕೋಗಿಲೆಯಾಗುವುದು ಎರಡೂ ಒಂದೇ. ಸುವರ್ಣ, ಶ್ರೀಮಂತರಾದ ಇವರಿಗೆ ವರದಕ್ಷಿಣೆ ಕೊಡುವ ಶಕ್ತಿ ನಮಗಿಲ್ಲ, ಮಾ ತಂಗಿ ನಮಗಿಲ್ಲ. ಬಾ ನಡೆ ಸುವರ್ಣ. ನಿಲ್ಲು ಜಗನ್ನಾಥ್, ನಾನು ಶ್ರೀಮಂತನೆಂದು ಅಹಂಕಾರ ನನಗಿದ್ದರೆ ನಿನ್ನ ಕೂಡ ಸ್ನೇಹವನ್ನು ಬೆಳೆಸುತ್ತಿರಲಿಲ್ಲ. ಜಗನ್ನಾಥ್, ನಿನ್ನಲ್ಲಿ ಹಣವಿದೆ, ನೀನೊಬ್ಬ ಶ್ರೀಮಂತನೆಂದು ನನಗೂ ಗೊತ್ತು. ಆದರೆ ವರದಕ್ಷಿಣೆ ಕೇಳಲಾರೆ. ವರದಕ್ಷಿಣೆ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ವಿರೋಧಿಗಳೇ. ಸುಂದರ ಹೆಣ್ಣೊಂದು ಇದ್ದರೆ ಅದೇ ನಮಗೆ ವರದಕ್ಷಿಣೆ ಎಂದು ತಿಳಿದುಕೊಂಡಿದ್ದಾರೆ. ಅದಕ್ಕಾಗಿ ನಿನ್ನ ತಂಗಿಯನ್ನು ನನ್ನ ಕೈಯ ಹಿಡಿಸಿ ಪುಣ್ಯ ಕಟ್ಟಿದರು ಮಾರಾಯ. ನೋಡು ಸುನೀಲ್, ಇದ್ದ ವಿಷಯವನ್ನು ಹೇಳಿದರೆ ನಿನ್ನ ಮನಸ್ಸಿಗೆ ನೋವಾಗುತ್ತದೆ ಅಂತ. ಅದಕ್ಕೇನು ಪರವಾಗಿಲ್ಲ, ಹೇಳು. ನೋಡು ಸುನೀಲ್, ನಿನ್ನ ಅಣ್ಣ ಬಸವರಾಜ ಹಾಗೂ ನಿನ್ನ ಅತ್ತಿಗೆ ಸಾವಿತ್ರಮ್ಮ ಖಂಡಿತವಾಗಿ ಈ ಮದುವೆಗೆ ಒಪ್ಪಿಗೆ ಕೊಡುವುದಿಲ್ಲ. ಪಾಪ, ನಾನೇನು ತಪ್ಪು ಮಾಡಿರುವೆನೆಂದು ನನ್ನ ಮೇಲೆ ಹಗೆ ಸಾಧಿಸಿಕೊಳ್ಳುತ್ತಾರೆ. ನಿನ್ನ ತಂದೆ, ನಿನ್ನ ಅಣ್ಣ ಈ ಮದುವೆಗೆ ಒಪ್ಪಿಗೆ ಕೊಡದಿದ್ದರೆ ನಾಳೆ ನನ್ನ ತಂಗಿ ಮರ್ಯಾದೆಗೆ ಈಡಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಈ ಸಂಬಂಧವೇ ಬಿಡಿಸಿಕೊಳ್ಳುವುದೇ ಉತ್ತಮ. ಇಲ್ಲ ಜಗನ್ನಾಥ್, ಯಾರ ಒಪ್ಪಿಗೆ ಅವಶ್ಯಕತೆ ನನಗಿಲ್ಲ. ಒಪ್ಪಿದರೆ ಸರಿ, ಒಪ್ಪದಿದ್ದರೆ ನಾನೇ ಸುವರ್ಣನನ್ನು ರಿಜಿಸ್ಟರ್ ಮ್ಯಾರೇಜ್ ಮದುವೆಯಾಗುತ್ತೇನೆ. ಇದರಂತೆ ವಚನ ಕೊಡುವೆ, ಆಯ್ತೆ? ಆಯ್ತು, ನೀನು ಹೇಳಿದಂತೆ ಒಪ್ಪಿಗೆ ಕೊಡುವೆ. ನಾಳೆ ಮದುವೆ ಸಿದ್ಧತೆ ಮಾಡೋಣ. ನಡೆ ಸುನೀಲ್, ಹೋಗೋಣ. ಸುವರ್ಣ, ನಡೆಯಮ್ಮ, ಹೋಗೋಣ. ಅಣ್ಣ, ಒಂದ್ ನಿಮಿಷ ಬನ್ನಿ, ಮನೆಗೆ ಊಟ ಮಾಡ್ಕೊಂಡು ಹೋಗೋರು. ಆಗಲೇ ನಡೆ ಸುವರ್ಣ, ಬರುತ್ತೇನೆ. ಬನ್ನಿ ಹಾಗಾದ್ರೆ. ಓಹೋ, ಒಬ್ಬರಿಗೊಬ್ಬರು ಎಷ್ಟೊಂದು ಹಚ್ಚಿಕೊಂಡು ಬಿಟ್ಟಿರುವರಲ್ಲ. ನಡೆಯಮ್ಮ, ಹೋಗೋಣ.